ಹೇಳಿದ್ದು ಏಡಿ ಅದು ಸಿಗ್ಬೇಕು ಅಂತ, ಒಂದು ಏಡಿ ಒಂದು ಕಾಣೆ ಸಿಗ್ಬೇಕು ಅಂತ. ಪರವಾಗಿಲ್ಲ, ಒಂದು ಏಡಿ ಮತ್ತೆ ಕೊಡ್ಡಾಯಿ ಸಿಕ್ಕಿದೆ. ಎಂತಾಯ್ತು? ತಾಗಿತಾ? ಕಚ್ಚಿತ? ಓ ನೋಡಿ ನೋಡಿ, ಏಡಿ ಕಚ್ಚಿದ್ದು. ಹಾಯ್ ಎಲ್ಲರಿಗೂ, ನಾನು ಬಂದಿದ್ದೀನಿ ಸಿ ಗ್ರೌಂಡ್ ಅನ್ನೋ ಪ್ಲೇಸಿಗೆ. ಉಳ್ಳಾಲ ಬೀಚ್ ಹತ್ರನೇ ಇರುದು ಇದು. ಸೊ ಇಲ್ಲಿ ಫಿಶಿಂಗ್ ರಾಡ್ ಅಲ್ಲಿ ಮೀನನ್ನ ಹಿಡಿತಾರೆ. ಸೊ ಹಾಗೆ ಅದರ ವಿಡಿಯೋ ಮಾಡ್ತಾ ಇದ್ದೀನಿ ಇವತ್ತು. ಸೊ ಬನ್ನಿ ಅಲ್ಲಿ ಹೋಗಿ ನೋಡುವ. ನೋಡಿ, ಬೆಳಿಗ್ಗೆ 11 ಗಂಟೆ ನಾನು ಬಂದಿದ್ದೀನಿ ಸಿ ಗ್ರೌಂಡ್ ಹತ್ರ. ಇಲ್ಲಿ ಇದು ಮೀನು ಹಿಡಿತಾರೆ, ಗಾಲದ ಮೀನು. ಫಿಶಿಂಗ್ ರಾಡ್ ಎಲ್ಲ ಹಾಕಿ ನೋಡಿ ಅಲ್ಲಿ ಹಿಡಿತಾ ಇದ್ದಾರೆ. ಸೊ ನೋಡುವ, ಅಲ್ಲಿ ಹೋಗಿ ನೋಡುವ ಅವರು ಹೇಗೆ ಹಿಡಿತಾರೆ ಅಂತ. ನಮ್ಗೆ ಇಲ್ಲಿ ಒಬ್ರು ಮೀನು ಹಿಡಿಯೋರು ಸಿಕ್ಕಿದ್ದಾರೆ. ನಮ್ಗೆ ಮೀನು ಹಿಡಿದು ಹೇಗೆ ಅಂತ ಹೇಳಿ ಕೊಡ್ತಾರೆ ಅವರು. ಫಿಶಿಂಗ್ ರಾಡ್ ನೋಡಿ, ಇದಕ್ಕೇನಾದ್ರು ಹೆಸರು ಉಂಟಾ? ಇದು ಸ್ಟಿಕ್ ಅಂತ. ಹಾ, ಇದಕ್ಕೆ ಎಷ್ಟು ರೇಟ್ ಇರ್ತದೆ? ಇದು ಇಡೀ ಇದಕ್ಕೆ 5,500. ಹಾ, ಮಿಷನ್ ಉಂಟಾ ಬೇರೆ? ಹಾ ನೋಡಿ, ಇದು ಸ್ಟಿಕ್ ಅಂತೆ. ಫಿಶಿಂಗ್ ರಾಡ್ ಅಂತ ಹೇಳ್ತಾರಲ್ಲ. ಹಾ, ಇದರ ಮಿಷಿನ್. ಹಾ, ಇದರಲ್ಲಿ ಸಹ ಬೇರೆ ಬೇರೆ ಇದುಂಟಂತಲ್ಲ, ರೇಟ್ ಇದ್ದು. ಬೆಸ್ಟ್ ಯಾವುದು ಮೀನು ಹಿಡಿಲಿಕ್ಕೆ? 5,500 ಬೆಸ್ಟಾ? ನೋಡಿ ನೀರು ಬಂತು. ಓ, ಮೀನು ಸಿಗ್ತದಾ? ಯಾವ ಮೀನು ಸಿಕ್ಕುದು ಇಲ್ಲಿ ಜಾಸ್ತಿಯಾಗಿ? ಹಾ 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 ಹಾ. ನೀವು ಎಷ್ಟು ವರ್ಷದಿಂದ ಹಿಡಿತಾ ಇದ್ದೀರಾ? 10 ವರ್ಷ ಆಯ್ತು. ಈ ಮೀನು ನೀವು ಮಾರ್ಕೆಟಿಗೆ ಕೊಡ್ತೀರಾ? ಮನೆಗೆ ಅಡಿಗೆ ಮಾಡೋದು? ಎಲ್ಲ ಎಲ್ಲರಿಗೆ ಕೊಡ್ತೀರಲ್ಲ, ಹಂಚಿ? ಹಾಗೆ. ಅದ್ಯಾಕೆ ಪೈಪ್ ಇಟ್ಟದ ಹಾಗೆ? ಹಾ ಹಾ ಹಾ, ಹಾಗೆ ಇಡ್ಲಿಕ್ಕೆ. ನಿಮಗೆ ಇಷ್ಟವಾ ಮೀನು ಹಿಡಿಯೋದು? ಹಾಬಿಯಾ ನಿಮ್ಗೆ? ಎಂತ ಹಾಬಿ ತರ ಅಲ್ಲ, ಬಾರಿ ಖುಷಿ ನಿಮ್ಗೆ? ಮೀನು ಹಿಡಿಯೋದಂದ್ರೆ ಖುಷಿ. ನೋಡಿ, ವಾವ್, ತುಂಬಾ ಜನ ಬರ್ತಾರಂತಲ್ಲ ಇಲ್ಲಿ? ತುಂಬಾ ಜನ ಬರ್ತಾರೆ. ಹಾ, ಓ, ಅಲ್ಲಿ ಸಹ ಹಿಡಿತಾ ಇದ್ದಾರೆ. ಅಲ್ಲಿ ಸಹ ಮತ್ತೆ ಹೋಗಿ ನೋಡುವ ಯಾವ್ದಾದ್ರು ಮೀನು ಸಿಕ್ಕಿದೆ ಇಲ್ವಾ ಅಂತ. ನೋಡಿ, ಈ ಒಂದು ರಾಡಲ್ಲಿ 5 ಹುಕ್ಸ್ ಉಂಟು. 5 ಎಟ್ಟೆಯನ್ನ ಇಡ್ಬೋದು ಇದರಲ್ಲಿ. ಹೀಗೆ 5 ಉಂಟು. 5 ಮೀನು ಹಿಡಿಬೋದಲ್ಲ ಅದರ ಅರ್ಥ. ಹಾ, ಹಾಗೆ ಒಂದ್ಸತ್ತಿಗೆ ಮೀನು ಸಿಗ್ಲಿಕ್ಕೆ ಎಷ್ಟೊತ್ತಾಗ್ತದೆ? ಇದ್ರೆ ದಪ್ಪ ಸಿಗ್ತದಲ್ಲ, ಇಲ್ಲಾಂದ್ರೆ ತುಂಬಾ ಡೌಟು. ಅಮಾಸ ನೀರಲ್ಲ, ದೊಡ್ಡ ನೀರು. ಹಾ, ಇವತ್ತು ಡೌಟಾ? ಒಂದು ಎಟ್ಟೆಯನ್ನ ಕಟ್ ಮಾಡಿ ಹಾಕಿದ್ದಾರೆ. ಹಾಗೆ ಹಾಕುದು. ಎಟ್ಟಿ ಇಲ್ಲದೆ ಬೇರೆ ಎಂತ ಹಾಕ್ಬೋದು? ಇಲ್ಲದೆ ಇದು ಬಂಗುಡೆ. ಬಂಗುಡೆ ಪೀಸ್ ಮಾಡಿ ಹಾಕೋದು. ಪೀಸ್ ಮಾಡಿ ಹಾಕೋದು. ಎಟ್ಟಿ ಆದ್ರೆ ಸುಲಭ ಆಗ್ತದೆ ಅಂತ. ನೋಡಿ, ಈ ತರ ಹಾಕಿದ್ದಾರೆ. ನೋಡಿ, ಈಗ ಅವ್ರು ಬಿಸಾಡ್ತಾರೆ. ಬೇಡ, ನೀವು ಇದು ಮಾಡಿ. ಅಯ್ಯೋ, ಮೀನು ಸಿಗ್ತದೆ ಇಲ್ಲ ನೋಡು. ನೋಡಿ, ಎಲ್ಲ ಕಸವ ಈಗ ರಾಡಲ್ಲಿ ಫುಲ್ಲು ಕಸ. ಅಲ್ಲಿ ಯಾರಿಗಾದ್ರು ಸಿಕ್ಕಿರ್ಬೋದಾ ಮೀನು? ಅಲ್ಲಿ ಎಳಿತಾ ಇದ್ದಾರೆ. ಸಿಕ್ಕಿದೆಯಾ ನೋಡು. ಈಗ ಸಿಕ್ಕಿದ? ವಾವ್, ಎಂತೆಲ್ಲ ಸಿಕ್ಕಿದೆ. ಒಂದು ಏಡಿ, ಮತ್ತೆ ಇದು ಯಾವ ಮೀನು? ಇದು ಕಡುವೆ ಅಲ್ಲ? ಕಾಣೆ ಸಿಕ್ಕಿದೆ. ಮತ್ತೆ ಇದು ಕೊಡ್ಡಯ್ಯ? ಕೊಡ್ಡಯ್ಯ ತೋಚ್ಪಾಲಿಗೆ. ಸೂಪರ್. ಇಲ್ಲಿ ಸ್ವಲ್ಪ ಸಿಕ್ಕಿದೆ ನೋಡಿ ಇವರಿಗೆ. ಬೆಳಿಗ್ಗೆ ಬಂದಿದ್ದೀರಾ? ಏಡಿ ಅದು ಕಟ್ಟಿದ್ದಾರೆ. ಮತ್ತೆ ಸ್ವಲ್ಪ ಸಿಕ್ಕಿದೆ ಮೀನು ನೋಡೋ. ಇವರಿಗೆ ಸಹ ಏಡಿ ಸಿಕ್ಕಿದೆ. ಏಡಿ ಮತ್ತೆ ಬೇರೆ ಎಂತ ಮೀನು? ಕಾಣೆ.
ಇದು ಇವರು ಮಾರುದಿಲ್ಲ, ಇದು ಇವರೆಲ್ಲ ಅವರವರಿಗೆ ಕೊಂಡೋಗೋದು, ಮೀನು ಹಿಡಿದು ಮನೆ ಕೊಂಡೋಗೋದು, ಯಾರು ಸೇಲ್ ಮಾಡೋದಿಲ್ಲ ಇಲ್ಲಿ. ನೋಡಿ ಮೀನು ಸಿಕ್ಕಿದ್ರೆ ಇದು ಇಲ್ಲಿ ಹೀಗೆ ವೈಬ್ರೇಟ್ ಆಗ್ತದಂತೆ ಈಗ ಇಡುವಾಗ, ಹಾಗೆ ಗೊತ್ತಾಗ್ತದೆ ಮೀನು ಸಿಕ್ಕಿದ್ರೆ. ಈಗ ಸಿಕ್ಲಿಲ್ಲ. ನೋಡಿ ಹೇಗೆ ಬಿಸಾಡುದು ಅಂತ. ನಮ್ಮ ಲಕ್ಕಿಗೆ ಒಂದು ಸಿಕ್ಕಿದೆ ಈಗ. ಅಟ್ಲೀಸ್ಟ್ ಇಲ್ಲಿ ಬಂದದಕ್ಕೆ ಒಂದಾದ್ರೂ ನನಗೆ ನೋಡ್ಲಿಕ್ಕೆ ಬೇಕಿತ್ತು. ಒಂದು ಮೀನು ಸಿಕ್ಕಿದೆ. ವಾ, ಅದು ಮೀನು ದೋಸೆ ಅಂತೆ ನೋಡಿ. ನೋಡಿ ಕಾಣೆ ಮೀನು ಸಿಕ್ಕಿದೆ ಈಗ. ಫ್ರೆಶ್ ಮೀನು ಸಿಕ್ಕಿದ್ರೆ ಖುಷಿ ಆಗ್ತದಲ್ಲ, ಸಿಕ್ಕದಿದ್ರೆ ಸುಮ್ಮನೆ ಅಲ್ಲ. ನೋಡಿ ಫ್ರೆಶ್ ಉಂಟು. ಅದು ಕೆಳಗೆ ಹಾಕಿ ಅದು ಹಾಕ್ತದೆ. ನೋಡಿ ಜೀವ ಜೀವ. ಬಿಸಿಲಲ್ಲ ಭಯಂಕರ, ಗೊತ್ತಾಗೋದಿಲ್ಲ. ಕಣ್ಣು ಹೀಗೆ ಮೇಲೆ ಮಾಡ್ಲಿಕ್ಕೆ ಆಗುದಿಲ್ಲ, ಮೇಲೆ ನೋಡ್ಲಿಕ್ಕೆ ಆಗುದಿಲ್ಲ, ಭಯಂಕರ ಬಿಸಿಲು. ನೋಡಿ ಹೇಗೆ ಬಿಸಾಕ್ತಾರೆ ಅಂತ. ಅವರು ಓಡಿ ಹೋಗ್ತಾರೆ ಅವರು. ನೋಡಿ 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 ನೋಡಿ, ಸೂಪರ್. ಈಗ ಒಂದು ಸ್ವಲ್ಪ ಮೀನು ಸಿಕ್ಕಿದೆ, ನಿಮ್ಗೆ ಅದು ತೋರಿಸ್ಬೋದಲ್ಲ ಅಂತ ಅದಕ್ಕೆ ಒಂದು ಸ್ವಲ್ಪ ಸಿಕ್ಕಿದೆ ಸಾಕು. ಬಂತು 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 ನೋಡಿ, ಏಡಿ ಬಂತು, ಏಡಿ ಏಡಿ. ನಾನು ಅದೇ ಹೇಳಿದ್ದು, ಏಡಿ ಅದು ಸಿಗ್ಬೇಕು ಅಂತ. ಒಂದು ಏಡಿ ಒಂದು ಕಾಣೆ ಸಿಗ್ಬೇಕು ಅಂತ. ಪರವಾಗಿಲ್ಲ, ಒಂದು ಏಡಿ ಮತ್ತೆ ಕೊಡ್ಡೈ ಸಿಕ್ಕಿದೆ. ಸೂಪರ್, ದೊಡ್ಡ ಏಡಿ ಆಯ್ತಾ. జంజంటు కావాల్సింది కొట్టయి. ಫಸ್ಟಿಗೆ ಸಿಕ್ಕಿದ್ದು ಇದು ಕೊಡ್ಡೈ ನೋಡಿ. ಅವ್ರಿಗೆ ಇಷ್ಟು ಸಿಕ್ಕಿದೆ ಮೀನು. ಬರುವಾಗ ಇದು ಬಂತು ದಂಜಿ. ಬೈಕ್ ಅದು ಅದು ಬೈಕ್ ಇಡುವಾಗ ಅದು ಇದಾಗಿದೆ, ತೆಗಿಲಿಕ್ಕೆ ಕಷ್ಟವಂತಲ್ಲ, ಭಯಂಕರ. ಎಂತಾಯ್ತು? ತಾಗಿತಾ? ಕಚ್ಚಿತ? ಓ ನೋಡಿ ನೋಡಿ, ಏಡಿ ಕಚ್ಚಿದ್ದು. ಇದು ಕೊಡ್ಡೈದು ಗಾಲ ಅಂತೆ. ಈಗಲಾದ್ರೂ ಸಿಕ್ಲಿಯಪ್ಪ. ಉಂಟಾ ಜಂಜಿ ಅಂತೆ ನೋಡ, ನಾನು ಹೇಳಿದಾಗೆ. ಈಗ ಒಂದು ಸಿಕ್ಕಿದೆ ಮೀನು, 2 ಮೀನು ಸಿಕ್ಕಿದೆ. ಒಂದು ಓಕೆ. ನೋಡಿದ್ರಲ್ಲ ಗಾಲದ ಮೀನು ಹೇಗೆ ಹಿಡಿಯೋದು ಅಂತ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದ ವಿಡಿಯೋವನ್ನು ಲೈಕ್ ಕೊಡಿ. ಹಾಗೆ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದಾದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಓಕೆ, ಬಾಯ್.